ರಾಜ್ಯದ ಗಮನ ಸೆಳೆದಿದ್ದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಮಫ್ತಿ ಸಿನಿಮಾ ಸದ್ಯ ತಮಿಳಿನಲ್ಲಿ ರಿಮೇಕ್ ಆಗುತ್ತಿದೆ. ಆದ್ರೆ ತಮಿಳು ಸಿನಿಮಾದಲ್ಲಿ ಛೋಟಾ ಮುಂಬೈ ಖ್ಯಾತಿಯ ಹುಬ್ಬಳ್ಳಿ ಹುಡುಗನಿಗೆ ಅವಕಾಶ ಸಿಕ್ಕಿದೆ. ಈ ಮೂಲಕ ವಾಣಿಜ್ಯ ನಗರಿಯ ಕೀರ್ತಿ ಹೆಚ್ಚಿಸಿದ ಯುವಕ ನೋಡುಗರ ಆಶೀರ್ವಾದಕ್ಕಾಗಿ ಕಾಯುತ್ತಿದ್ದಾನೆ. ಹ್ಯಾಟ್ರಿಕ್ ಹೀರೋ ಶಿವಣ್ಣ ಹಾಗೂ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅಭಿನಯದ ಮಫ್ತಿ ನೋಡುಗರ ಗಮನ ಸೆಳೆದದ್ದು ಮತ್ತು ಇದರ ಎರಡನೆಯ ಭಾಗದ ನಿರೀಕ್ಷೆಯಲ್ಲಿ ಅಭಿಮಾನಿಗಳು ಇರುವುದು ಎಲ್ಲರಿಗೂ ತಿಳಿದಿರುವ ವಿಚಾರವೇ. ಆದರೀಗ ನಾವು ಹೇಳಲು ಹೊರಟಿರುವುದು ಮಫ್ತಿ ತಮಿಳು ಸಿನಿಮಾದ ಬಗ್ಗೆ. ಹುಬ್ಬಳ್ಳಿ ನವನಗರದ ನಿವಾಸಿ ಕಾರ್ತಿಕ್ ನಾಯ್ಡು ತಮಿಳು ಮಫ್ತಿಯಲ್ಲಿ ಫುಲ್ ಮಿಂಚುತ್ತಿದ್ದಾನೆ. ಇನ್ನು ತಮಿಳು ಮಫ್ತಿ ಬಗ್ಗೆ ಯುವಕ ಹೇಳೋದು ಹೀಗೆ. ಪ್ರಾಜೆಕ್ಟ್ ನಡೆಯುತ್ತೆ ಕರ್ನಾಟಕದಲ್ಲಿ, ಅದೇನೇನು ಓಕೆ ಆಯ್ತಂದ್ರೆ ಮತ್ತು ಜನವರಿನ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದೊಂದು ಮತ್ತು ಇನ್ನೊಂದು ಕೇಜಸ್ ಟೂಯಿಂದು ಅದು ಮತ್ತು ಕೋಲಾರ ಮೈನಿಂಗ್ ಕೇಸ್ ಆಗುತ್ತೆ, ಅದನ್ನು ಟ್ರೈ ಮಾಡ್ತಾ ಮಾಡಬೇಕು. ಅಷ್ಟೇ ಅದರ ಸಮಯ ಕೇಸ್ ಹಾಕೋಣ. ಚಿಲ್ಕಂ ರಸನ್ ಮತ್ತು ಗೌತಮ್ ಕಾರ್ತಿಕ್ ಅಭಿನಯದ ಮಫ್ತಿಯ ಚಿತ್ರೀಕರಣ ಈಗಾಗಲೇ ಬಳ್ಳಾರಿಯ ಸುತ್ತಮುತ್ತ ನಡೆಯುತ್ತಿದೆ. ಈ ಮಫ್ತಿ ಕಾರ್ತಿಕ್ನ ಅಭಿನಯ ಸಾಕಷ್ಟು ರೋಮಾಂಚನಕಾರಿಯಾಗಿದೆ. ಕೈಯಲ್ಲಿ ಗನ್ ಹಿಡಿದುಕೊಂಡು ಕಡಕ್ ಲುಕ್ ಕೊಟ್ಟಿದ್ದಾರೆ. ಇನ್ನು ಇಂತಹ ಪ್ರತಿಭೆಗಳಿಗೆ ಕನ್ನಡದಲ್ಲಿ ಅವಕಾಶ ಸಿಗಬೇಕು ಅನ್ನೋದು ಕಲಾಭಿಮಾನಿಗಳ ಕೋರಿಕೆ. ಕನ್ನಡದ ಪ್ರತಿಭೆಗಳು ಪಕ್ಕದ ತಮಿಳುನಾಡಲ್ಲಿ ಬೆಳೆಯುತ್ತಿವೆ. ಈ ತರದ ಕಲಾವಿದರಿಗೆ ಕನ್ನಡದ ನೆಲದಲ್ಲೂ ಅವಕಾಶಗಳು ಸಿಗಬೇಕಿದೆ. ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM News Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.